ಮೇರಾ ನಾಮ್ ಜೋಕರ್ ಒಂದು ನೋವು, ತ್ಯಾಗ ಮತ್ತು ಒಂಟಿತನದಿಂದ ತುಂಬಿದ ಕಥೆ. ರಾಜು ಎಂಬ ಹುಡುಗನ ಬದುಕು ಅವನ ಬಾಲ್ಯದಿಂದಲೇ ಕಷ್ಟಗಳಿಂದ ಆರಂಭವಾಗುತ್ತದೆ. ಅವನ ತಾಯಿ ಅವನ ಬದುಕಿನ ಏಕೈಕ ಆಸರೆ. ತಾಯಿ ಹೇಳಿದ ಮಾತು ಅವನ ಜೀವನದ ಮಂತ್ರವಾಗುತ್ತದೆ. ಜನರನ್ನು ನಗಿಸುವ ಜೋಕರ್ನ ಹೃದಯ ಯಾವಾಗಲೂ ಅಳುತ್ತಿರುತ್ತದೆ. ರಾಜು ಬೆಳೆದು ಜೋಕರ್ ಆಗುತ್ತಾನೆ. ಅವನು ವೇದಿಕೆಯಲ್ಲಿ ಎಲ್ಲರನ್ನೂ ನಗಿಸುತ್ತಾನೆ. ಆದರೆ ಅವನ ಸ್ವಂತ ಜೀವನ ಮಾತ್ರ ದುಃಖದಿಂದ ತುಂಬಿರುತ್ತದೆ. ಅವನ ಬದುಕಿನಲ್ಲಿ 3 ಮಹಿಳೆಯರು ಬರುತ್ತಾರೆ. ಬಾಲ್ಯದ ಪ್ರೀತಿ, ಶಿಕ್ಷಕಿ, ಸರ್ಕಸ್ ಕಲಾವಿದೆ. ಆದರೆ ಯಾರೂ ಶಾಶ್ವತವಾಗುವುದಿಲ್ಲ. ತಾಯಿಯ ಮರಣ ಅತ್ಯಂತ ನೋವಿನ ಕ್ಷಣ. ರಾಜುವಿನ ಜೀವನದಲ್ಲಿ ಅತ್ಯಂತ ಭಯಾನಕ ಘಟ್ಟ ತಾಯಿಯ ಮರಣ. ಅವನು ತಾಯಿಯನ್ನು ಕಳೆದುಕೊಂಡ ಕ್ಷಣದಿಂದ ಸಂಪೂರ್ಣ ಒಂಟಿಯಾಗುತ್ತಾನೆ. ಅವನು ಅಳಲಾರ, ಏಕೆಂದರೆ ಅವನು ಜೋಕರ್. ಜನರ ಮುಂದೆ ಅಳಲು ಅವನಿಗೆ ಅನುಮತಿ ಇಲ್ಲ. ಅದೇ ನೋವಿನ ಹಿನ್ನೆಲೆಯಲ್ಲಿ ಬರುವ ಹಾಡು ಜೀನಾ ಯಹಾನ್ ಮರ್ನಾ ಯಹಾನ್. ಜೋಕರ್ನ ಅಂತರಾಳದ ಅಳುವೆ ಈ ಹಾಡು. ಸಬ್ಸ್ಕ್ರೈಬ್ ಮೈ ಚಾನಲ್ ಮಾಸ್ವರ ಕನ್ನಡ. ಇಲ್ಲಿ ಬದುಕು, ಇಲ್ಲಿ ಮರಣ, ಇದರಾಚೆ ಇಲ್ಲದೆ ಶರಣ. ನಗುವ ಮುಖದ ಹಿಂದೆ ಅಡಗಿದೆ ತಾಯಿಯ ನೆನಪಿನ ವಿಷಾದ ಕಣ. ಕೈ ಹಿಡಿದು ನಡೆಯಿಸಿದವಳು ನೀನು, ಬಿದ್ದು ಬಿದ್ದಾಗ ಎತ್ತಿದವಳು ನೀನು. ಇಂದು ವೇದಿಕೆಯ ಬೆಳಕಲ್ಲಿ ನಿಂತರೂ ನನ್ನ ನೆರಳಲ್ಲಿ ನೀನೇ ಕಾಣಿಸೋದು ತಾಯಿ. ಇಲ್ಲಿ ಬದುಕು, ಇಲ್ಲಿ ಮರಣ, ನನ್ನ ಕಣ್ಣೀರಿಗೂ ಇಲ್ಲ ಕಾರಣ. ಜನ ನಗಿಸಲು ಹುಟ್ಟಿದ ಜೋಕರ್ ನಾನು. ನನ್ನ ಅಳುವು ಮಾತ್ರ ನನ್ನದಾಗಿಯೇ ಉಳಿದಿದೆ ತಾಯಿ. ತಾಯಿ ಇಲ್ಲದ ಮನೆ ಖಾಲಿ, ನಗು ಇಲ್ಲದ ಜೋಕರ್ ಬೇದಾರಿ. ಚಪ್ಪಾಳೆಯ ಶಬ್ದದ ಮಧ್ಯೆ ನಿನ್ನ ಹೆಸರೇ ನನ್ನ ಮೌನ ಪ್ರಾರ್ಥನೆ. ವೇದಿಕೆ ಇಳಿದು ಹೋದಾಗಲೂ ನಿನ್ನ ನೆನಪು ಬಿಡುವುದಿಲ್ಲ ತಾಯಿ. ಈ ಜೋಕರ್ನ ಕೊನೆಯ ನಗುವು ನಿನ್ನ ಕಣ್ಣೀರಿನ ಸಾಲವೇ.